ನನ್ನ ಹೆಸರು ಶಶಿಕಲಾ ಅಂತ. ನಮಸ್ತೆ. ನಾನು ಲತಾ ಚಂದ್ರಶೇಖರ್ ಅವ್ರನ್ನ ಭೇಟಿಯಾಗಕ್ಕೆ ಬಂದೆ. ಜೊತೆ ನಂಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ ಇತ್ತು. ಅದರಿಂದ ಡಾಕ್ಟ್ರಿಗೆಲ್ಲ ತೋರಿಸಿದ್ದೀನಿ. ಮತ್ತು ಡಾಕ್ಟ್ರು ಮೆಡಿಷನ್ ಕೊಡ್ತಾಯಿದ್ದಾರೆ, ಡೈಲಿ ಅದನ್ನು ಯೂಸ್ ಮಾಡ್ತಾ ಇರಬೇಕಾಗಿತ್ತು. ಮತ್ತು ಸೈಡ್ ಎಫೆಕ್ಟ್ ಎಲ್ಲ ಜಾಸ್ತಿ ಆಗಿತ್ತು. ನನಗೆ ಬಾಡಿ ಪೈನ್ ಎಲ್ಲ ಜಾಸ್ತಿ ಆಯಿತು. ಅದರಿಂದ ನಾನು ಒಂದು ಸರಿ ಲತಾ ಶೇಖರ್ ಅವ್ರನ್ನ ಮೀಟ್ ಆಗಬೇಕು ಅಂತ ಬಂದೆ. ಅವರಿಂದ ಇವಾಗ ಮೆಡಿಷನ್ ತೊಗೋತಾ ಇದ್ದೀನಿ. ತೊಗೊಳೋದ್ರಿಂದ ಈಗ ಸ್ವಲ್ಪ ನನಗೆ ವೀಸಿಂಗ್ ಎಲ್ಲ ಕಡಿಮೆ ಆಗಿದೆ. ಇನ್ನೊಂದು ಸ್ವಲ್ಪ ಇದೆ, ಪರವಾಗಿಲ್ಲ. ಇನ್ನು ಮತ್ತೆ ಮೆಡಿಷನ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಮೈಕೈ ನೋವೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ತಲೆ ಸುತ್ತು ಕಡಿಮೆ ಆಗಿದೆ. ಸ್ವಲ್ಪ ಕಫ ಎಲ್ಲ ಕಡಿಮೆ ಆಗಿ ಚೆನ್ನಾಗಿ ನಿದ್ರೆ ಬರ್ತಾಯಿದೆ. ಮತ್ತು ಅವರು ಹೀಲಿಂಗ್ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದಾರೆ, ಮತ್ತು ಮುದ್ರಾ ಥೆರಪಿ ಹೇಳ್ಕೊಟ್ಟಿದ್ದಾರೆ, ಮತ್ತು ಯೋಗ ಅದನ್ನೆಲ್ಲ ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ. ಅದರಿಂದ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ. ಅದರಿಂದ ಒಳ್ಳೆ ಡಾಕ್ಟ್ರು ನಮಗೆ ಅವರಿಂದ ತುಂಬ ಒಳ್ಳೆಯದಾಗಿದೆ. ಇನ್ನೂ ಚೆನ್ನಾಗಿ ಎಲ್ಲರೂ ಬಂದು ತೋರಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ನಮ್ಮ ಹಾರೈಕೆ. ನಮಸ್ತೆ.